ಮಣಿಪುರದ ಕಲಾವಿದೆಯೊಬ್ಬರು ಜಾನಪದವನ್ನು ಉಳಿಸುವ ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ. ಜಾನಪದ ಹಾಗೂ ಇತರ ಗೀತೆಗಳ ಗಾಯಕಿ ಹಾಗೂ ನೃತ್ಯಗಾರ್ತಿಯಾಗಿರುವಂತಹ ಮಂಕಾ ಮಯಂಗಲಂಬಂ ತಮ್ಮ ಜಾನಪದ ಗೀತೆಗಳನ್ನು ಉತ್ತುಂಗಕ್ಕೆ ಕೊಂಡೊಯ್ಯಲು ಪಣವನ್ನು ತೊಟ್ಟಿದ್ದಾರೆ. ಈ ಕುರಿತ ವರದಿ ನಿಮ್ಮ ಮುಂದೆ. ಭಾರತದಲ್ಲಿ ಸಮೃದ್ಧವಾದ ಜನಪದ ಸಾಹಿತ್ಯ ಅಸ್ತಿತ್ವದಲ್ಲಿದೆ. ಅದರಲ್ಲೂ ಈಶಾನ್ಯ ಭಾರತದಲ್ಲಿ ಇದರ ವಿಭಿನ್ನ ಪ್ರಕಾರಗಳು ಜನಮಾನಸದಲ್ಲಿ ಉಳಿದಿವೆ. ಆದರೆ ಇತ್ತೀಚೆಗೆ ಆಧುನಿಕತೆಯ ಭರಾಟೆಯಲ್ಲಿ ಹಿನ್ನೆಲೆಗೆ ಕೂಡ ಸರಿತಿದೆ. ಮಣಿಪುರದ ಗಾಯಕಿ ಮಂಕಾ ಮಯಂಗಲಂಬಂ ಅವರು ತುಂಬಾ ಆಸ್ಥೆ ಮುತುವರ್ಜಿ ವಹಿಸಿ ತಮ್ಮ ಪ್ರದೇಶದಲ್ಲಿ ಅಸ್ತಿತ್ವದಲ್ಲಿರೋ ಜನಪದ ಗೀತೆಗಳನ್ನ ಮುಂದಿನ ಜನಾಂಗಕ್ಕೆ ದಾಟಿಸೋ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾರೆ. ಮಂಕಾ ಮಯಂಗಲಂಬಂ ಅತಿ ಚಿಕ್ಕ ವಯಸ್ಸಿಗೆ ಸಂಗೀತವನ್ನ ತನ್ನ ಗುರುಗಳಾದ ಲಂಗ್ತೆಲ್ ತೊಯ್ನು ಅವರ ಬಳಿ ಆರಂಭಿಸಿದ್ರು. ಜನಪದ ಸಂಗೀತವನ್ನ ಸಣ್ಣ ವಯಸ್ಸಿನಲ್ಲೇ ಕೇಳುತ್ತಾ ಅದರ ಪ್ರಭಾವಕ್ಕೆ ಒಳಗಾಗ್ಬಿಟ್ರು. ತಮ್ಮ ಮನೆಗೆ ಬರುವ ಬಹುತೇಕ ಅತಿಥಿಗಳು ಲಾಯಿ ಹುಯಿ ಸಂಗೀತವನ್ನ ಜೀವಿಸುತ್ತಿದ್ರು. ಬಾಲ್ಯದ ನಂತರ ಮಯಂಗಲಂಬಂ ಲಾಯಿ ಹರೋಬಾ ಕಡೆ ಆಕರ್ಷಿತರಾದ್ರು. ಆನಂತರ ಪ್ರತಿನಿತ್ಯ ಇದರ ಅಭ್ಯಾಸದಲ್ಲಿ ಕೂಡ ತೊಡಗಿಕೊಂಡ್ರು. ಇವರಿಗೆ ಸ್ಫೂರ್ತಿಯಾಗಿ ನಿಂತವರು ಇವರ ತಂದೆ ಮಯಂಗಲಂಬಂ ಮಂಗಂಗ್ಸನ. ಅವರು ಕೂಡ ಹಾಡು ನಾಟಕ ಬರೆಯೋದರ ಜೊತೆಗೆ ಹಾಡುಗಳಿಗೆ ಸಂಗೀತವನ್ನ ಕೂಡ ಸಂಯೋಜಿಸುತ್ತಾರೆ. ನಿರಂತರ ಪರಿಶ್ರಮ ಮತ್ತು ಕಲಿಕೆಯ ಮೂಲಕ ಸಂಗೀತದ ಮೇಲೆ ಪ್ರಭುತ್ವವನ್ನ ಸಾಧಿಸಿದ್ದಾರೆ. ಎ ಹೌಸ್ ಅಂಡ್ ಎ ಗಿಟಾರ್ ಯೂಟ್ಯೂಬ್ ಜಾಲತಾಣದ ಮೂಲಕ 2013 ಆಗಸ್ಟ್ನಲ್ಲಿ ಪ್ರಸಾರವಾದ ಅವರ ವಿಡಿಯೋ ಒಂದು ಅವರಿಗೆ ಭಾರಿ ಜನಪ್ರಿಯತೆಯನ್ನ ತಂದುಕೊಳ್ತು. ಈ ವಿಡಿಯೋದಲ್ಲಿ ತಮ್ಮ ಗಾಯನ, ನಟನೆ ಮತ್ತು ನೃತ್ಯಗಳೆಲ್ಲವನ್ನು ಅವರು ಒಟ್ಟಿಗೆ ಬೆಸೆದು ಬಿಟ್ಟಿದ್ರು. ತನ್ನ ಸೋದರನ ಸಂಗೀತ ಉಪಕರಣದ ಏರಿಳಿತಕ್ಕೆ ತಮ್ಮ ದನಿಗೂಡಿಸಿದ್ರು. They took a video of me and my brother singing a short clip of Marang Sai. Okay. And then this is the first time I was uploaded in YouTube. Okay. And people started knowing me from that time onwards. Okay. But each and every corner of the, how to say, village or rural, urban, everything, they started knowing me after my this Hada Samadon. 2014 ಎಂಟನೇ ಮಣಿಪುರ ಅಂತಾರಾಷ್ಟ್ರೀಯ ಪೋಲೋದಲ್ಲಿ ಹದಾ ಶಮತೋನ್ ಹಾಡನ್ನ ಪ್ರಸ್ತುತಪಡಿಸುವ ಅವಕಾಶ ಅವರಿಗೆ ಲಭಿಸಿತ್ತು. ಆನಂತರ 2014 ಮಂಕಾ ಅವರು ಕೊಲಂಬೋದ ಏಷ್ಯಾ ಪೆಸಿಫಿಕ್ ಬ್ರಾಡ್ಕಾಸ್ಟಿಂಗ್ ರೇಡಿಯೋ ಸಾಂಗ್ ಫೆಸ್ಟಿವಲ್ನಲ್ಲಿ ಕೂಡ ಪ್ರದರ್ಶನ ನೀಡಿದ್ರು. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಸಹಯೋಗದಲ್ಲಿ ಹವಾಯಿ, ಲಂಡನ್ ಮತ್ತು ಜಪಾನ್ ದೇಶಗಳಲ್ಲಿ ಲಾಯಿ ಹುಯಿ ಪ್ರಕಾರವನ್ನ ಪ್ರಸಾರ ಮಾಡೋ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇದರೊಂದಿಗೆ ಮಕ್ಕಳಿಗೆ ಈ ಪ್ರಕಾರವನ್ನ ಕಲಿಸೋ ಕೆಲಸವನ್ನು ಕೂಡ ತುಂಬಾ ಶ್ರದ್ಧೆಯಿಂದ ನಡೆಸುತ್ತಾರೆ. ಕೊಲಾಬರೇಟ್ ವಿತ್ ಸಮ್ ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಲೈಕ್ ಫ್ರಮ್ ಹವಾಯಿ, ಲಂಡನ್, ಜಪಾನ್. ಅಂಡ್ ಇಟ್ಸ್ ಆಲ್ಸೋ ಮೈ ನ್ಯೂ ಎಕ್ಸ್ಪೀರಿಯನ್ಸ್ ಇವನ್ ದೋ ಇಟ್ಸ್ ಅ ಪ್ರಾಜೆಕ್ಟ್ ಆಫ್ ಲೈವಿ. ಸೊ ಐ ಬಿಂಗ್ ಅ ಪಾರ್ಟ್ ಆಫ್ ಲೈವಿ, ಐ ಆಮ್ ಸೋ ಲಕ್ಕಿ ಬಿಕಾಸ್ ಐ ಯೂಸ್ ಟು ಬಿ ಇನ್ ದ ಪಾರ್ಟ್ ಆಫ್ ದಿಸ್ ಕೊಲಾಬರೇಷನ್. ಕಾಲಾನಂತರ ಅವರ ಜಾನಪದ ಪ್ರದರ್ಶನಗಳಿಗೆ ದೇಶ ವಿದೇಶದ ಪುರಸ್ಕಾರಗಳು ಲಭಿಸಿವೆ. ನೂರ ಪಖಂಗ್ ಹೆಸರಿನ ಆಲ್ಬಂ ಒಂದು ಫ್ರೆಂಚ್ ಭಾಷೆಯಲ್ಲಿ ಬಿಡುಗಡೆಯಾಗಿದೆ. ಈ ಆಲ್ಬಂ ಪಾಪ್ ಬ್ಯಾಂಡ್ ಭಾರಿ ಪ್ರಶಂಸೆಗೆ ಕೂಡ ಒಳಪಟ್ಟಿದೆ. ತಮ್ಮ ಸ್ಥಳೀಯ ಜಾನಪದವನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಇಂಥವರ ಸಂತತಿ ಸಾವಿರವಾಗಬೇಕು. ಈ ಮೂಲಕ ಸ್ಥಳೀಯ ಜಾನಪದ ಪ್ರಾಕಾರಗಳು ಜಾಗತಿಕ ಮಟ್ಟಕ್ಕೆ ಏರಬಹುದು. ಪ್ರದೀಪ್ ಮಾಲ್ಗುಡಿ, ನ್ಯಾಷನಲ್ ಡೆಸ್ಕ್, ಸುದ್ದಿ ಟಿವಿ.